ನನ್ನ ಕವನದ ಶೀರ್ಷಿಕೆ ದೇವರೇ ನನಗೆಂದು ಮುಕ್ತಿ. ನನ್ನ ಕವನದ ಶೀರ್ಷಿಕೆ ದೇವರೇ ನನಗೆಂದು ಮುಕ್ತಿ. ನಾನೊಂದು ಕಲ್ಲು ಬಂಡೆ, ನನ್ನ ಕತೆ ಹೇಳುವೆ ನಿಮ್ಮ ಮುಂದೆ. ಮಳೆಯಲ್ಲಿ ನೆನೆದು, ಬಿಸಿಲಲ್ಲಿ ದಣಿದು, ಚಳಿಗಾಳಿಗೆ ಮೈಯೊಡ್ಡಿ ಮಲಗಿದ್ದೆ. ವರುಣನಿಗೆ ಅಂಜಲಿಲ್ಲ, ಅರುಣನಿಗೆ ಅಳಕಲಿಲ್ಲ. ಕಾಡಲ್ಲಿ ಸುಖವಾಗಿ ನಾನಿದ್ದೆ. ನಾನೊಂದು ಕಲ್ಲು ಬಂಡೆ. ಮಳೆಯಿಂದ ಜಳಕ, ರವಿಯಿಂದ ಬೆಳಕ, ಮಾಮರದ ಚಾಮರ, ಹಕ್ಕಿಗಳ ಇಂಚರ, ಮೇಘಗಳ ಟಪಾಲು, ಮಳೆದೆಲ್ಲ ನವಿಲು, ಇಳೆಯ ಹಸಿರು, ಮಲೆಯ ಕುಸಿರು. ಸ್ವರ್ಗವೇ ನನ್ನ ಬಳಿ ಇತ್ತು, ಸ್ವರ್ಗವೇ ನನ್ನ ಬಳಿ ಇತ್ತು. ದುಷ್ಟ ಶಿಲ್ಪಿಯ ಕಣ್ಣು ನನ್ನ ಮೇಲೆ ಬಿತ್ತು. ಒಬ್ಬ ಶಿಲ್ಪಿ ಬಂದ ನನಗೆ ದಾಳಿ ತಂದ. ಹುಳಿಯಿಂದ ಕೆತ್ತಿದ, ಮಳೆಯಿಂದ ಚುಚ್ಚಿದ. ಒಂದು ರೂಪ ಕೊಟ್ಟು, ಒಂದು ಹೆಸರನ್ನಿಟ್ಟು, ಒಂದು ಹೆಸರನ್ನಿಟ್ಟು ಜಲವಾಸ, ನೆಲವಾಸ, ದವಸ ಧಾನ್ಯಗಳ ವಾಸ, ಜೀವಕ್ಕೆ ಎಷ್ಟೊಂದು ತ್ರಾಸ. ಕೊನೆಗೆ ಜೀವ ಪ್ರತಿಷ್ಠಾಪನೆ ಮಾಡಿ ನನ್ನ ಗುಡಿಯೊಳಗೆ ದೂಡಿ 4 ಗೋಡೆಗಳ ಮಧ್ಯೆ ಬಂಧಿಸಿಬಿಟ್ಟ. ನನಗೆ ದೇವರೆಂದು ಕರೆದು ಬಿಟ್ಟ. ಬೆಳಗಾಯಿತು ಏಳೆಂದು ಆಡ್ತಾರೆ, ದಿನನಿತ್ಯ ಬೆಳಗಾಯಿತು ಏಳೆಂದು ಆಡ್ತಾರೆ. ನಾನು ಮಲಗಿದ್ದರೆ ಹೇಳುತ್ತಿದ್ದೆ. ಮೂರ್ತಿ ಆದಾಗಿನಿಂದ ಕಂಡಿಲ್ಲ ನಿದ್ದೆ. ಹಗಲು ಯಾವುದೋ ಈರುಳು ಯಾವುದೋ ನನಗೆ ಕತ್ತಲೆಯ ಕೋಣೆ. ದೀಪದ ಬುಡ್ಡಿ, ಧೂಪದ ಕಡ್ಡಿ, ಕಾಳು ಕುದಿಯುವಂತ ಧಗೆ, ಉಸಿರುಗಟ್ಟಿಸುವ ಸಾಂಬ್ರಾಣಿ ಹೊಗೆ. ಜಾತ್ರೆ ಬಂದರೆ ಸಾಕು ಸೇರುವರು ಟೀಕ್ ಟಾಕು. ಶಂಕರಿ ಕುಡಿದು ತಂಬೂರಿ ಹಿಡಿದು. ಜಾತ್ರೆ ಬಂದರೆ ಸಾಕು ಸೇರುವರು ಜೋಕು. ಬಂದು ಬಳಗ ಕಲಿತು ಸಂತಸದಿ ಬೆರೆತು. ನನ್ನ ಹೆಸರಲ್ಲಿ ಮಾಡುವರು ಜಾತ್ರೆ. ಗಂಧದಲ್ಲಿ ಮೆತ್ತಿ, ಹೂವಲ್ಲಿ ಮುಚ್ಚಿ, ಏರುವರು ಮೇಲೆ ಬಿಲ್ಪತ್ರೆ. ಕೈ ಮುಗಿದು ಹೇಳುವರು ತಮ್ಮ ದುಃಖ. ಹೇಗೆ ಪರಿಹರಿಸಲಿ ಅವರ ದುಃಖ? ನನ್ನ ಎದೆಯಲ್ಲೇ ಅಡಗಿದೆ 1000 ಬಿಕ್ಕ. ರಾತ್ರಿ ಆದರೆ ಸಾಕು ಬರುವರು ಟೀಕ್ ಟಾಕು. ಶಂಕರಿ ಕುಡಿದು ತಂಬೂರಿ ಹಿಡಿದು ಹರ್ಚುವರ ಸರಿ ರಾತ್ರಿ ತನಕ. ನಾನಾಗುವವರ ಕೈಯಲ್ಲಿ ನಾದ್ಯದ ಕಣಕ. ಗುಡಿಗೆ ಸೇದಿ ಬಿಡುಗಡೆ ಬೇಡಿ ದೇವಾ ಮುಕ್ತಿ ನೀಡಲು ನಮಿಸುತ್ತಾರೆ. ನನಗೆ ದೇವಾ ಮುಕ್ತಿ ನೀಡಲು ನಮಿಸುತ್ತಾರೆ. ನಾನು ದೇವರಲ್ಲ, ನಾನು ಒಂದು ಕಲ್ಲು. ಇದುವರೆಗೂ ನಾನು ದೇವರನ್ನು ಕಂಡಿಲ್ಲ. ನನಗೆಲ್ಲಿದೆ ಇವರಿಗೆ ಮುಕ್ತಿ ನೀಡುವ ಶಕ್ತಿ? ನಾನು ಇವರೊಂದಿಗೆ ದೇವರಲ್ಲಿ ಬೇಡುತ್ತೇನೆ. ಇವರೊಂದಿಗೆ ನನಗೂ ಮುಕ್ತಿ ನೀಡೊಂದು ಶತಮಾನಗಳ ಸೆರೆವಾಸ ಸಾಕೆಂದು. ಧನ್ಯವಾದಗಳು ಶರಣಗೌಡ ಚಂದಾಪುರ ಅವರಿಗೆ. ಈ